ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್ ಮಾತಾಡ್ತಾ ಇರೋದು. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸೊ ಈ ಕ್ಷಣದ ಸುದ್ದಿ ಏನಪ್ಪ ಅಂದರೆ ಒಂದು ರೀತಿಯಲ್ಲಿ ಖುಷಿಯಾದಂತಹ ವಿಚಾರ, ಯಾಕಂದರೆ ಇಲ್ಲಿವರೆಗೂ ನಮ್ಮ ಸೋಂಕಿತರು ಅಥವಾ ನಮ್ಮ ಎಸ್ಪೆಷಲಿ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಆಸ್ಪತ್ರೆ ಸಿಗ್ತಾ ಇಲ್ಲ, ಸರಿಯಾಗಿ ಬೆಡ್ ಸಿಗ್ತಾ ಇಲ್ಲ, ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋದು ಒಂದು ಕೊರಗು ಇದ್ದೇ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BBMP ಅಥವಾ ನಮ್ಮ ಕರ್ನಾಟಕ ಸರ್ಕಾರ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡು ಆ ಕೋವಿಡ್ ಸೆಂಟರ್ ಅಂತ ನಿರ್ಮಾಣ ಮಾಡಿದೆ. ಇಲ್ಲಿ ನಮ್ಮ ತುಮಕೂರು ರಸ್ತೆಯಲ್ಲಿರ್ತಕ್ಕಂತಹ ಎಕ್ಸಿಬಿಷನ್ ಸೆಂಟರ್, ಬೆಂಗಳೂರು ವಸ್ತು ಪ್ರದರ್ಶನಾಲಯ, ಅಲ್ಲಿ ಆ ಭಾರತದಲ್ಲಿ ಅತಿಯೊಂದು ದೊಡ್ಡ ಕೋವಿಡ್ ಸೆಂಟರ್ ಇದಾಗಿರುತ್ತೆ. ಸುಮಾರು 10,100 ಬೆಡ್ಗಳನ್ನು ಒಳಗೊಂಡಂತಹ ಈ ಕೋವಿಡ್ ಸೆಂಟರ್ ಅಲ್ಲಿ 150 ವೈದ್ಯರನ್ನು ಒಳಗೊಂಡಿರುತ್ತೆ. ಬಹುತೇಕ ಕೋವಿಡ್ ಸೋಂಕಿತರಿಗೆ ಸಂಬಂಧಪಟ್ಟಂತೆ, ಬಹುತೇಕ ಕೋವಿಡ್ ಸೋಂಕಿತರಿಗೋಸ್ಕರನೇ ಮಾಡಿರುವಂತಹ ಈ ಕೋವಿಡ್ ಸೆಂಟರ್ ಅಲ್ಲಿ ಒಂದು ಅದ್ಭುತವಾದ ಚಿಕಿತ್ಸೆ ಸಿಗುತ್ತೆ ಅಂತ ನಾವು ಒಂದು ವಿಶ್ವಾಸ ಇಟ್ಕೋಬಹುದು. ಇವತ್ತಿಗಿರೋ ಈ ಪರಿಸ್ಥಿತಿಯಲ್ಲಿ ಸ್ವಲ್ಪ ಶೋಚನೀಯ ಅಂತಾನೆ ಅನ್ಬೋದು, ಯಾಕಂದ್ರೆ ಸರಿ ಬೆಡ್ ಸಿಗಲ್ಲ, ಆಸ್ಪತ್ರೆ ಸಿಗಲ್ಲ ಅನ್ನೋ ಈ ಪರಿಸ್ಥಿತಿಯಲ್ಲಿ ಎಸ್ಪೆಷಲಿ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಕೋವಿಡ್ ಸೆಂಟರ್ಗಳು ನಿರ್ಮಾಣ ಆದ್ರೆ ಅಥವಾ ಕೋವಿಡ್ ಸೆಂಟರ್ಗಳು ಹೆಚ್ಚು ಹೆಚ್ಚು ತೆರೆಗೊಳ್ತಾ ಹೋದಾಗ ನಮ್ಗೆ ಪ್ರಕರಣಗಳು ಅಥವಾ ಸೋಂಕಿತರು ಹೆಚ್ಚಾದಷ್ಟು ಕೂಡ ಅದಕ್ಕೆ ಚಿಕಿತ್ಸೆ ಕೊಡೋದಿಕ್ಕೆ ಅಥವಾ ಅವರನ್ನ ಒಂದು ಒಂದತ್ರ ಹಿಡೋದಿಕ್ಕೆ ಜಾಗ ಇದೆ ಅಥವಾ ವ್ಯವಸ್ಥೆ ಇದೆ ಅಂದಾಗ ನಮ್ಗೆ ಹೆಚ್ಚು ಗಾಬರಿ ಆಗೋದಿಲ್ಲ. ಸರಿಯಾಗಿ ಏನೋ ಚಿಕ್ಕ ಅಂದ್ರೆ 1,000-10,000 ಸೋಂಕಿತರಿಗೆ ಸರಿಯಾಗಿ ಬೆಡ್ ಸಿಗ್ತಾ ಇಲ್ಲ, ಸರಿಯಾಗಿ ಆಸ್ಪತ್ರೆ ಸಿಗ್ತಾ ಇಲ್ಲ ಅಂದಾಗ ನೆಕ್ಸ್ಟ್ 100,000 ಏರಿದಾಗ ಏನ್ ಮಾಡ್ತಾರಪ್ಪ ಇವರು ಅನ್ನೋದೇ ಬಹಳ ದೊಡ್ಡ ಟೆನ್ಷನ್ ಇರುತ್ತೆ, ಎಸ್ಪೆಷಲಿ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಸೊ ಇದು ಭಾರತದಲ್ಲಿ ಅತ್ಯಂತ ದೊಡ್ಡ ಕೋವಿಡ್ ಸೆಂಟರ್ ಇದಾಗಿರುತ್ತೆ. ಸೊ ಇಲ್ಲಿ 10,100 ಬೆಡ್ಗಳನ್ನ ವ್ಯವಸ್ಥೆ ಮಾಡಿರುತ್ತೆ. ಐ ಥಿಂಕ್ ನನಗನ್ಸುತ್ತೆ ಇದು ಸ್ವಲ್ಪ ಮಟ್ಟಿಗೆ ಬೆಂಗಳೂರಿಗರಿಗೆ ಎಸ್ಪೆಷಲಿ ಇದು ಹೆಲ್ಪ್ ಆಗುತ್ತೆ. ಅಂಡ್ ಮುಂದಿನ ದಿನಗಳಲ್ಲಿ ಯಾವುದೇ ಅವ್ಯವಸ್ಥೆ ಇಲ್ಲದೆ ಯಾವುದೇ ಶೋಚನೀಯ ಸ್ಥಿತಿಗೆ ತಲುಪದೇನೆ ಈ ಒಂದು ವ್ಯವಸ್ಥೆ ಬೆಂಗಳೂರಲ್ಲಿ ಸಿಗ್ತಕ್ಕಂತಹ ಸೋಂಕಿತರಿಗೆ ಇದು ಅನುಕೂಲ ಆಗುತ್ತೆ ಅಂತ ಭಾವಿಸ್ಕೊಳ್ತೀನಿ. ಸೊ ಇದು ಕೊಂಚ ಮಟ್ಟಿಗೆ ಒಂಚೂರು ರಿಲೀಫ್ ಅಂತ ಹೇಳ್ಬೋದು, ಹೊರತು ಸಂಪೂರ್ಣವಾಗಿ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಇನ್ನೂ ಸಿಕ್ಕಿಲ್ಲ. ಸೊ ಅದಿನ್ನೂ ಯಾವಾಗ ಲೋಕಾರ್ಪಣೆ ಆಗುತ್ತೋ ಅಂಡ್ ಅದಿನ್ನೂ ಯಾವಾಗ ಎಲ್ಲ ಸೋಂಕಿತರಿಗೆ ಲಭ್ಯವಾಗುತ್ತೋ ಗೊತ್ತಿಲ್ಲ. ಸೊ ಒಂದು ರೀತಿಯಲ್ಲಿ ಅದು ಪ್ರೊಸೀಜರ್ ಹಾಕಿರೋದು ಸತ್ಯ, ಅಂಡ್ ಅಲ್ಲಿ ರೆಡಿ ಆಗ್ತಾ ಇರೋದು ಸತ್ಯ. ಮುಂದಿನ ದಿನಗಳಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅದು ಸೋಂಕಿತರಿಗೆ ಸಹಾಯ ಆಗುತ್ತೆ ಅಂತ ಭಾವಿಸ್ಕೊಡ್ತೀನಿ. ಇದು ಈ ಕ್ಷಣದ ಸುದ್ದಿ, ಒಂದು ರೀತಿಯಲ್ಲಿ ಖುಷಿ ಸುದ್ದಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಕೂಡ ಸೋಂಕಿತರು ಹೆಚ್ಚಾದಷ್ಟು ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಜನಸಂಖ್ಯೆನೂ ಜಾಸ್ತಿ ಇರೋದ್ರಿಂದ ಹೆಚ್ಚಿನ ವ್ಯವಸ್ಥೆ ಮಾಡಿಕೊಳ್ಳೇಬೇಕಾಗುತ್ತೆ. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಇದೇ ರೀತಿ ಕೋವಿಡ್ ಸೆಂಟರ್ಗಳನ್ನು ಓಪನ್ ಮಾಡಿದ್ದೇ ಅದರಲ್ಲಿ ಹೆಚ್ಚು ತಲೆನೋವು ಇರೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಆ ವಿಚಾರವಾಗಿ ಸರ್ಕಾರ ಹೆಚ್ಚು ತಲೆ ಕೆಡಿಸ್ಕೊಬಹುದು. ಐ ಥಿಂಕ್ ತಜ್ಞರ ಸಮಿತಿ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟವರು ಇರ್ತಾರೆ, ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಬಟ್ ಅದು ಕಾರ್ಯರೂಪಕ್ಕೆ ಬರೋ ಒಂದು ಹಾದಿಯಲ್ಲಿ ಎಲ್ಲೋ ಒಂದ್ ಕಡೆ ಎಡವುತ್ತಾ ಇದೆ. ಅಂಡ್ ಅಲ್ಲಿ ಸರ್ಕಾರ ಆದೇಶ ಮಾಡಿದ್ರು ಕೂಡ ಆದ್ರೆ ಅದು ಸೋಂಕಿತರ ಮಟ್ಟಿಗೆ ಬರೋ ಅಷ್ಟರಲ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟವರಿಗೆ ತಲುಪುವಷ್ಟರಲ್ಲಿ ಎಲ್ಲೋ ಒಂದು ಅವ್ಯವಸ್ಥೆ ಕಾಣ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಸಾರ್ವಜನಿಕರಿಗೆ ಏನಿದು ಸರ್ಕಾರ ಏನು ಮಾಡ್ತಾ ಇಲ್ಲ ಅನ್ನೋ ಪರಿಸ್ಥಿತಿಗೆ ತಂದು ನಿಂತಿದೆ. ಸೊ ಹಾಗಾಗಿ ಇದ್ರ ಕಡೆ ಹೆಚ್ಚು ಗಮನ ವಹಿಸ್ಬೇಕು ಸರ್ಕಾರ ಅಂತ ಭಾವಿಸ್ತೀನಿ. ಸೊ ಬೆಂಗಳೂರಿಗರಿಗೆ ಈ ಸುದ್ದಿ ಎಲ್ಲೊಂದ್ ಕಡೆ ನೆಮ್ಮದಿ ಕೊಡ್ಬೋದು. ಅಂಡ್ ಇದು ಕೋವಿಡ್ ಸೆಂಟರ್ ಮಾಡಿದ್ರು ಇನ್ಮೇಲೆ ತೊಂದರೆ ಇಲ್ಲ ಅಂತ ನಾವು ಬೇಕ ಬಿಟ್ಟು ಓಡಾಡಂಗಿಲ್ಲ. ನಮ್ಮ ಆರೋಗ್ಯದ ಜವಾಬ್ದಾರಿ, ನಮ್ಮ ಆರೋಗ್ಯದ ಸುರಕ್ಷತೆ ನಾವೇ ಮಾಡ್ಕೊಬೇಕು. ಮಾಸ್ಕ್ ಹಾಕೋಬೇಕು, ಹ್ಯಾಂಡ್ ವಾಶ್ ಮಾಡ್ಕೋತಾ ಇರಬೇಕು, ಇದೆಲ್ಲವೂ ಕಾಮನ್ ಸೆನ್ಸ್, ಅದನ್ನು ಮಾಡ್ತಾ ಹೋಗಬೇಕು. ಆ್ಯಂಡ್ ಆದಷ್ಟು ಸೋಂಕಿನಿಂದ ಆ್ಯಂಡ್ ಹೇಗೆಲ್ಲ ನಮಗೆ ಸೋಂಕು ತಗಲ್ಬೋದು ಅನ್ನೋದು ನಮಗೆ ಅರಿವಿದೆ. ಸೊ ಆ ಎಲ್ಲ ವಿಚಾರಗಳಿಂದ ಸ್ವಲ್ಪ ದೂರನೇ ಇರೋಣ ಒಂದಷ್ಟು ತಿಂಗಳು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸರ್ಕಾರ ವ್ಯವಸ್ಥೆ ಕೊಡ್ತಾ ಇದೆ, ಸರ್ಕಾರ ಎಲ್ಲ ಕ್ರಮಗಳನ್ನ ತಗೋತಾ ಇದೆ ಅಂತ ನಾವು ಬೇಕಾಬಿಟ್ಟು ಓಡಾಡ್ತಾ ಹೋದರೆ ಹೀಗೆ ಇಡೀ ಜೀವನ ಪೂರ್ತಿ ಹೀಗೆ ಹೋಗ್ಬೇಕಾಗುತ್ತೆ. ಆದಷ್ಟು ಬೇಗ ನಿಲ್ಲಬೇಕು, ಆದಷ್ಟು ಬೇಗ ಈ ವೈರಸ್ಗೆ ಒಂದು ಸಮಾಪ್ತಿ ಆಗಬೇಕು, ಒಂದು ಅಂತ್ಯ ಆಗಬೇಕು ಅಂದರೆ ಸರ್ಕಾರ ಎಷ್ಟು ಕೆಲಸ ಮಾಡುತ್ತೋ ಅಷ್ಟೇ ಜವಾಬ್ದಾರಿ ಸಾರ್ವಜನಿಕರ ಮೇಲೂ ಇದೆ. ಸೊ ಅದನ್ನು ನಾವು ಗಮನದಲ್ಲಿಟ್ಕೋಬೇಕು ಅಂತ ಹೇಳ್ತಾ, ಸೊ ಇದಿಷ್ಟು ಈ ಕ್ಷಣದ ಸುದ್ದಿ. ಮತ್ತೊಂದಷ್ಟು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮೈ ವರ್ಲ್ಡ್ ನೆಟ್ವರ್ಕ್, ಇದು ನಿಮ್ಮ ಪ್ರಪಂಚ. ಥ್ಯಾಂಕ್ ಯು.